ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನಿಂದು ಮಕ್ಕಳಿಗೆ ವಿಪರೀತ ಕೆಮ್ಮು ಜೊತೆಗೆ ಒಣ ಕೆಮ್ಮಿದ್ರೆ ಯಾವ ರೀತಿಯಾಗಿ ಮನೆಯಲ್ಲೇ ಸಿಗೋ ಅಂತಹ ವಸ್ತುಗಳಿಂದ ಮನೆಮದ್ದನ್ನು ಮಾಡ್ಕೊಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. 2 ರೆಮಿಡಿನೂ ತಪ್ಪದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲಲ್ಲಿ ಇನ್ನೂ ಅನೇಕ ಮನೆಮದ್ದುಗಳಿದೆ, ತಪ್ಪದೆ ಒಂದ್ಸಲ ನೋಡ್ಕೊಂಬನ್ನಿ. ಈಗ ಮೊದಲನೇದಾಗಿ ನಾನಿಲ್ಲಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಹಾಗೆ 2 ವೀಳ್ಯದೆಲೆನ ತೊಗೊಂಡಿದ್ದೀನಿ. ನೀವು ವೀಳ್ಯದೆಲೆ ತೊಗೊಳುವಾಗ ಅದ್ರ ತೊಟ್ಟನ್ನ ಇಷ್ಟುದ್ದ ಇಟ್ಬಿಟ್ಟು ಕುಯ್ದರೆ ಒಳ್ಳೆಯದು. ಯಾಕಂತ ಅಂದರೆ ತೊಟ್ಟಲ್ಲಿ ತುಂಬ ರಸ ಇರುತ್ತೆ. ಈ ತೊಟ್ಟನ್ನ ಹಳ್ಳಿ ಕಡೆ ಮಕ್ಕಳಿಗೆ ಹಾಗೇನೂ ತಿನ್ನೋದಕ್ಕೆ ಕೊಡ್ತಾರೆ, ಜೀರ್ಣನೂ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಇದಕ್ಕೆ ನಾನಿಲ್ಲಿ 2 ಕಾಳುಮೆಣಸು ಹಾಕ್ತಾಯಿದ್ದೀನಿ. ಜೊತೆಗೆ ನಾನಿಲ್ಲಿ ಕೃಷ್ಣ ತುಳಸಿ ಮತ್ತು ಕಪ್ಪು ತುಳಸಿ ಎರಡನ್ನೂ ತೊಗೊಂಡಿದ್ದೀನಿ. ನಿಮಗೆ ಯಾವುದಾದ್ರೂ ಒಂದು ಸಿಕ್ಕಿದ್ರೂ ಓಕೆ. ಇಲ್ಲಿ ನಾನು 2 ಇತ್ತಲ ಅಂತ ಹೇಳಿ ತೊಗೊಂಡಿದ್ದೀನಿ. ನಾನಿಲ್ಲಿ ತೋರಿಸ್ತಿರೋ ಕ್ವಾಂಟಿಟಿ ಬಂದುಬಿಟ್ಟು 2 ವರ್ಷದ ಮೇಲಿನ ಮಕ್ಕಳಿಗೆ 2 ವೀಳ್ಯದೆಲೆ, 2 ಬೆಳ್ಳುಳ್ಳಿ, 2 ಕಾಳುಮೆಣಸು ಹಾಗೆ ತುಳಸಿ ಸೊಪ್ಪನ್ನ ತೊಗೊಂಡಿದ್ದೀನಿ. ನೀವು 2 ವರ್ಷದ ಒಳಗಿನ ಮಕ್ಕಳಿಗೆ ತೊಗೊಳೋದಾದರೆ ನೀವು 1 ವೀಳ್ಯದೆಲೆ, 1 ಬೆಳ್ಳುಳ್ಳಿ, 1 ಕಾಳುಮೆಣಸು ಹಾಗೆ ಒಂದು 5 ರಿಂದ 6 ತುಳಸಿ ಎಲೆ ತೊಗೊಂಡ್ರೆ ಸಾಕು. ಈಗ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಜಜ್ಜಿ ರಸ ತೊಗೊಳ್ಬೇಕಾಗತ್ತೆ. ಇಲ್ಲಿ ನೀವು ಹಸಿಯಾಗಿರುವಂತಹ ವೀಳ್ಯದೆಲೆನ ತೊಗೊಂಡು ಜಜ್ಜಿದ್ರೆ ಒಳ್ಳೆಯದು. ಯಾಕಂತ ಅಂದರೆ ಅದರಲ್ಲಿ ರಸ ತುಂಬಾ ಬರುತ್ತೆ. ನಿಮಗೆ ಬೈ ಚಾನ್ಸು ಒಣಗಿದೆ ಎಲೆ ಹಾಗೆ ರಸ ಬರ್ತಾ ಇಲ್ಲ ಅಂತ ಅಂದರೆ 1 ಸ್ಪೂನಷ್ಟು ಬಿಸಿನೀರನ್ನು ಹಾಕ್ಕೊಂಡ್ಬಿಟ್ಟು ಜಜ್ಕೊಳ್ಳಿ, ಆವಾಗ ರಸ ಬರುತ್ತೆ. ಇದನ್ನು ಕ್ಲೀನಾಗಿ ಎಲ್ಲದೂ ಮಿಕ್ಸ್ ಆಗೋ ಥರ ನೀಟಾಗಿ ಜಜ್ಕೊಳ್ಳಿ. ಜಜ್ಜಿಬಿಟ್ಟು ಇದನ್ನು ಹಿಂಡ್ಕೊಬೇಕಾಗತ್ತೆ. ನಾನಿಲ್ಲಿ 2 ವರ್ಷದ ಮೇಲಿನ ಮಗುಗೆ ಮಾಡೋದ್ರಿಂದ ಹಾಗೆ ಕೈಯಲ್ಲೇ ಹಿಂಡ್ಕೊತಾ ಇದ್ದೀನಿ. ನೀವು ಚಿಕ್ಕ ಮಗುಗೆ ಕೊಡೋದಾದರೆ ಒಂದು ವೈಟ್ ಕಲರ್ ಕಾಟನ್ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಈ ರೀತಿ ಹಿಂಡಿ ರಸ ತೆಗಿರಿ. ಇದು ಸ್ವಲ್ಪ ಖಾರವಾಗಿರೋದ್ರಿಂದ ಚಿಕ್ಕ ಮಕ್ಕಳು ಕುಡಿಯೋದಕ್ಕೆ ಹಠ ಮಾಡ್ತಾರೆ. ರಸದಲ್ಲಿ ಯಾವುದೇ ರೀತಿಯಾಗಿರುವಂತಹ ಸಣ್ಣ ಎಲೆ ತುಣುಕಿದ್ರೂ ಮಕ್ಕಳಿಗೆ ಕುಡಿಯುವಾಗ ಹಠ ಮಾಡಿದ್ರೆ ನೆತ್ತಿಗೆ ಹತ್ತತ್ತೆ. ಹಾಗಾಗಿ ರಸ ಆದಷ್ಟು ಪ್ಯೂರ್ ಆಗಿದ್ದರೆ ಒಳ್ಳೆಯದು. ಸೋಸ್ಬಿಟ್ಟು ಇದನ್ನು ನಾವು ಹಾಗೆ ತಿನ್ಕೊಬೋದು. ನಮಗೇನಾದರೂ ಕೆಮ್ಮಿತ್ತು ಅಂದರೆ ದೊಡ್ಡವರು ಅದನ್ನು ಜಜ್ಜಿರೋಂಥದ್ದನ್ನು ತಿನ್ಕೊಳ್ಬೋದು. ಈಗ ನೀವು ನೋಡ್ತಾ ಇರ್ಬೋದು, ನಾನು ಸೋಸ್ಬಿಟ್ಟು ರಸ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಶುದ್ಧವಾಗಿರೋ 1 ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈ ರೆಮಿಡಿನ ನೀವು ಮಕ್ಕಳಿಗೆ ದಿನದಲ್ಲಿ 2 ಸಲ ಕೊಡಿ. 2 ಸಲ ಕೊಡೋದ್ರಿಂದ ಮಕ್ಕಳು ಕೆಮ್ಮು ಖಂಡಿತವಾಗ್ಲೂ ತಕ್ಷಣಕ್ಕೆ ಪರಿಹಾರ ಸಿಕ್ಕತ್ತೆ. ನಿಮಗೆ 1-2 ದಿನದೊಳಗೆಲ್ಲ ಬೇಗ ಕಮ್ಮಿ ಆಗುತ್ತೆ. ಅತಿಯಾಗಿ ಕೆಮ್ಮಿದ್ರೆ ಈ ರೆಮಿಡಿನ ಮಕ್ಕಳಿಗೆ 2 ಸಲ ಕೊಡೋದ್ರಿಂದ ಖಂಡಿತವಾಗ್ಲೂ ಕೆಮ್ಮು ಕಮ್ಮಿ ಆಗುತ್ತೆ. ಜೊತೆಗೆ ಇದನ್ನು ಕುಡಿದು ಸ್ವಲ್ಪ ಹೊತ್ತಾದಮೇಲೆ ಕಫನೂ ವಾಮಿಟ್ ಆಗುತ್ತೆ. ಆಗೋಯ್ತು. ಹಾಗೆ ಇಲ್ಲಿ 2ನೇ ರೆಮಿಡಿ ಬಂದ್ಬಿಟ್ಟು ನಾನು ಒಣಕೆಮ್ಮಿಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಸೌಟ್ ಮೇಲೆ ನಾನು 1 ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಹಳ್ಳಿ ಕಡೆ ಎಲ್ಲ ರೊಟ್ಟಿ ಮಾಡುವಂಥ ಹಂಚ್ ಮೇಲೆ ಈ ರೀತಿಯಾಗಿ ಅರಿಶಿನ ಪುಡಿನ ಹುರ್ಕೊಳ್ತಾರೆ. ಆದರೆ ಇಲ್ಲಿ ನಾನು ಗ್ಯಾಸಲ್ಲಿ ಮಾಡ್ತಿರೋದ್ರಿಂದ ಈ ಸೌಟ್ ಮೇಲೆ 1 ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೊಳ್ಬೇಕಾಗತ್ತೆ. ಬೆಂಕಿ ಸ್ವಲ್ಪ ಜಾಸ್ತಿ ಆದರೂ ಬೇಗ ಸುಟ್ಟೋಗುತ್ತೆ ಅರಿಶಿನ ಪುಡಿ ಹುರಿತಾ ತುಂಬ ಚೆನ್ನಾಗಿ ಘಮ ಬರುತ್ತೆ. ಜೊತೆಗೆ ಕಲರು ಕೂಡ ಚೇಂಜ್ ಆಗುತ್ತೆ. ಇಷ್ಟು ಕಲರ್ ಚೇಂಜ್ ಆಯಿತು ಅಂತ ಅಂದರೆ ಸಾಕು. ಈಗ ತೆಗೆದಿಟ್ಟು ಆರೋದಕ್ಕೆ ಬಿಡೋಣ. ಅರಿಶಿನ ಪುಡಿ ಪೂರ್ತಿಯಾಗಿ ತಣ್ಣಗಾಗಿದೆ. ಇದಕ್ಕಿಲ್ಲಿ ನಾನು ಅರ್ಧ ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ಜೇನುತುಪ್ಪ ಮತ್ತು ಅರಿಶಿನ ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಿ ಚೆನ್ನಾಗಿ ಬೆರೆತ ಮೇಲೆ ಇದನ್ನು ಮಕ್ಕಳಿಗೆ ದಿನದಲ್ಲಿ 3 ರಿಂದ 4 ಸಲ ಕೊಡ್ಬೋದು. ಹಾಗೆ 2 ರೆಮಿಡಿನೂ ದೊಡ್ಡೋರು ಕೂಡ ಯೂಸ್ ಮಾಡ್ಬೋದು. ಇದರಿಂದ ಮಕ್ಕಳಿಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಥ್ಯಾಂಕ್ ಯು ಆಲ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.